ಕಳೆದ ಎರಡು ದಿನಗಳಿಂದ ಜೆಡಿಎಸ್ ಮೈಸೂರಿನಲ್ಲಿ ಸಂಘಟನಾತ್ಮಕ ಕಾರ್ಯಾಗಾರವನ್ನು ಮಾಡ್ತಾ ಇದೆ. ಆದರೆ ಮತ್ತೊಂದೆಡೆ ಜೆಡಿಎಸ್ನ ಹಿರಿಯ ವರಿಷ್ಠರ ನಡೆಯಿಂದಾಗಿ ಸಾಕಷ್ಟು ಜನ ಕಾರ್ಯಕರ್ತರು ಅಸಮಾಧಾನಗೊಂಡಿರ್ತಕ್ಕಂಥದ್ದು, ಭಾಳ ಪ್ರಮುಖವಾಗಿ ಏನು ಜಿ ಟಿ ದೇವೇಗೌಡರನ್ನ ಪಕ್ಷದಲ್ಲಿ ಉಳಿಸ್ಕೊಳ್ಳುವಂಥ ನಿರ್ಧಾರದಿಂದ ಮೈಸೂರು ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿರುವಂತಹ ಅಥವಾ ಮೈಸೂರು ಜಿಲ್ಲೆಯ ಸಾಕಷ್ಟು ನಿಷ್ಠಾವಂತ ಜೆಡಿಎಸ್ ಕಾರ್ಯಕರ್ತರು ಏನು ತಮ್ಮ ಅಸಮಾಧಾನವನ್ನು ಸ್ಫೋಟ ಮಾಡ್ತಾ ಇರ್ತಕ್ಕಂಥದ್ದು ಹಾಗೂ ಏನು ಪ್ರತ್ಯೇಕವಾದಂಥ ಸಭೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಈ ವಿಚಾರವಾಗಿ ಮಾತಾಡೋಕ್ಕೆ ಏನು ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದಂತಹ ಬೀರುಂಡಿ ಬಸವಣ್ಣವರಿದ್ದರೆ ಬನ್ನಿಟ್ಟು ಮಾತಾಡೋಣ. ಸರ್ ನಮಸ್ತೆ ಸರ್. ಸರ್, ಕಳೆದ 3 ವರ್ಷದ ರಾಜಕೀಯ ಬೆಳವಣಿಗೆಯಿಂದ ನೀವು ಭಾಳ ಪ್ರಮುಖವಾಗಿ ಏನು ಶಾಸಕರಾದಂತಹ ಜಿ ಟಿ ದೇವೇಗೌಡರ ನಡೆಯ ವಿಚಾರವಾಗಿ ಸಾಕಷ್ಟು ಅಸಮಾಧಾನಗೊಂಡಿದ್ರಿ, ಮತ್ತು ಈ ವಿಚಾರವಾಗಿ ಜೆ ಡಿ ಎಸ್ನ ವರಿಷ್ಠರು ಕೂಡ ನೀವು ಮಾತನಾಡಿದ್ರಿ, ಆದರೆ ಇವತ್ತಿನ ಬೆಳವಣಿಗೆ ಬಗ್ಗೆ ಏನನ್ಸುತ್ತೆ ಸರ್? ಇವತ್ತು ಏನು ಬೆಳವಣಿಗೆ ನಡೀತಾ ಇದೆ ಅದರ ಬಗ್ಗೆ ನಮ್ಮೆಲ್ರಿಗೂ ಕೂಡ ತುಂಬ ಅಸಮಾಧಾನವಿದೆ, ಮತ್ತು ನಮಗೆ ಬೇಸರನೂ ಇದೆ, ತುಂಬ ಬೇಸರನೂ ಇದೆ. ಹಾಗಾಗಿ ಇವತ್ತು ನಮ್ಮ ನಾಯಕರಾದಂಥ ಕುಮಾರಣ್ಣವ್ರನ್ನ ನಾವು ಬೆಳಗ್ಗೆ ಭೇಟಿ ಮಾಡಿದ್ವಿ. ಭೇಟಿ ಮಾಡಿದಂಥ ಸಂದರ್ಭದಲ್ಲೂ ಕೂಡ ಅವರು ಏನು ಈ ಪಕ್ಷದಲ್ಲಿ ಇದುವರೆಗೂ ಏನೆಲ್ಲ ಅಧಿಕಾರವನ್ನು ಅನುಭವಿಸಿದ್ರು, ಏನೇನು ಅನುಕೂಲ ಪಡ್ಕೊಂಡ್ರು, ಮತ್ತು ಕಳೆದ 3 ವರ್ಷದಿಂದ ಈ ಪಕ್ಷದ ವಿಚಾರ ಬಂದಾಗ ಅವ್ರು ನಡ್ಕೊಂಡಂಥ ನಡವಳಿಕೆ ಎಲ್ಲವನ್ನು ಕೂಡ ನಾವು ಅವರ ಗಮನಕ್ಕೆ ತಂದ್ವಿ. ಆ ತಂದಂಥ ಸಂದರ್ಭದಲ್ಲಿ ಅವರು ಕೊಟ್ಟಂಥ ಉತ್ತರ ನಮಗೆ ಭಾಳ ಬೇಸರವನ್ನು ತಂದಿದೆ. ಏಕೆಂದರೆ ನಮಗೆ ಕುಮಾರಣ್ಣವರ ನಾಯಕತ್ವದ ಬಗ್ಗೆ ಇವತ್ತೂ ಕೂಡ ಈಗಲೂ ಕೂಡ ನಾವು ಅವರ ನಾಯಕತ್ವದಲ್ಲಿ ಒಂದು ನಂಬಿಕೆಯನ್ನು ಇಟ್ಟಿರ್ತಕ್ಕಂಥವ್ರು. ನಮಗೆ ಭಾಳ ನೋವನ್ನು ತಂದಿದೆ, ಏಕೆಂತಂದರೆ ಅವರ ಸಂಬಂಧವನ್ನು ನಾವು ಭಾಳ ಪ್ರೀತಿಯಿಂದ ಒಪ್ಕೊಂಡವರು. ಆದರೆ ಇವತ್ತಿನ ಒಂದು ಬೆಳವಣಿಗೆ ನಮಗೆ ಬೇಸರ ತಂದಿರತಕ್ಕಂಥದ್ದು ನಿಜ. ನಾವು ಪಕ್ಷದ ಪಕ್ಷಕ್ಕೆ ಯಾವತ್ತೂ ವಿರೋಧ ಅಲ್ಲ, ಪಕ್ಷಕ್ಕೆ ನಾವು ಯಾವತ್ತೂ ಜೊತೆಗಿರ್ತೀವಿ. ಆದರೆ ಒಬ್ಬ ವ್ಯಕ್ತಿ ಏನು ಒಂದು ಪಕ್ಷದಿಂದ ಎಲ್ಲವನ್ನು ಪಡ್ಕೊಂಡು ಇವತ್ತು ಯಾವ್ಯಾವ ಅವರ ನಡವಳಿಕೆಗಳನ್ನು ಮಾಡಿದ್ರು, ಆ ನಡವಳಿಕೆಗಳ ವಿರುದ್ಧ ನಮ್ಮ ಧ್ವನಿ ಇದೆ. ಕಳೆದ ಬಾರಿ ಮಾತನಾಡಬೇಕಾದ್ರೆ ಕೂಡ ಹೇಳಿದ್ರಿ, ಈ ಕ್ಷೇತ್ರದಲ್ಲಿ ಕಾರ್ಯಕರ್ತರಿಗೆ ಅವಕಾಶ ಕೊಡಬೇಕು, ಇಲ್ಲ ಅಂದರೆ ಕುಮಾರಸ್ವಾಮಿ ಅವರೇ ಬಂದಿದ್ದರೆ ನಮ್ದು ಯಾವುದೇ ಅಭ್ಯರ್ಥಿ ಎಲ್ಲ ಗೆಲ್ಲಿಸ್ತೀವಿ ಅಂತೇಳಿ, ಈಗ ಅದಕ್ಕೇನಾದ್ರು ಒಪ್ಪಿದ್ರೆ ನಿಮ್ಮ ಇದನ್ನು ಹಿಂದೇಟ್ ಹಾಕ್ತೀರಾ ಅಂತೇಳಿ ಸರ್? ಈಗಲೂ ಕೂಡ ಕಾರ್ಯಕರ್ತರು ಏನು ಕುಮಾರಣ್ಣವ್ರು ಹೇಳಿರ್ತಕ್ಕಂಥ ಮಾತು ನಾವು ಹೇಳಿರ್ತಕ್ಕಂಥದ್ದಲ್ಲ, ಕಳೆದ 3 ವರ್ಷದಿಂದಲೂ ಕೂಡ ಸನ್ಮಾನ್ಯ ಕುಮಾರಣ್ಣವರು ಏನು ನೀವು ಪ್ರಮುಖವಾಗಿದ್ದೀರಿ, ಸಿದ್ದೇಗೌಡರು ಇರ್ಬೋದು, ಶಿವಮೂರ್ತಣ್ಣ ಇರ್ಬೋದು, ಕೆಂಪಣ್ಣ ಇರ್ಬೋದು, ಮಾದೇಗೌಡರು ಇರ್ಬೋದು, ನನ್ನನ್ನು ಸೇರಿ ನಿಮ್ಮ 5 ಜನರಲ್ಲಿ ಒಬ್ಬರನ್ನ ಚಾಮುಂಡೇಶ್ವರಿ ಕ್ಷೇತ್ರದ ಅಭ್ಯರ್ಥಿಯನ್ನಾಗಿ ಮಾಡ್ತೇವೆ, ನೀವು ಪಕ್ಷದ ಸಂಘಟನೆಯಲ್ಲಿ ತೊಡಗಿಸ್ಕೊಳ್ಳಿ ಅಂತ ಅವ್ರು ಏನೇನು ಹೇಳ್ಕೊಂಡು ಬಂದಿದ್ದಾರೆ ಅಷ್ಟು ಕೆಲಸಗಳನ್ನು ನಾವು ಮಾಡ್ಕೊಂಡು ಬಂದಿದ್ದೇವೆ. ಹಾಗಾಗಿ ಇವತ್ತು ಕೂಡ ನೀವು ಯಾವುದೇ ವ್ಯಕ್ತಿಯನ್ನು ಈ ಪಕ್ಷಕ್ಕೆ ಕರ್ಕೊಂಬರಬೇಡಿ ಅಂತ ನಾವು ಹೇಳ್ತಾ ಇಲ್ಲ, ಅದರ ಪ್ರಶ್ನೆ ನಮ್ದಲ್ಲ. ನಮಗೇನು ನೀವೇನು ಹೇಳಿದ್ದೀರಿ ಅದರಂತೆ ನಮ್ಮಲ್ಲಿ ಒಬ್ಬರನ್ನ, ಒಬ್ಬ ಕಾರ್ಯಕರ್ತರಿಗೆ ನೀವು ಅವಕಾಶ ಮಾಡಿಕೊಡಿ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಅಂತಕ್ಕಂಥದ್ದೇ ನಮ್ಮ ಒತ್ತಾಯ. ಸರ್, ನೀವೇನು ಹೇಳ್ತೀರಿ ಸರ್ ಇವತ್ತಿನ ಬೆಳವಣಿಗೆ ಬಗ್ಗೆ? ಈಗ ನಮಗೆ ನಿನ್ನೆ ತಾನೇ ಮೈಸೂರು ಊಟಕಳ್ಳಿ ಒಂದು ಹೋಟೆಲಲ್ಲಿ 123 ಜನ ಶಾಸಕರನ್ನ ಕರೆದು ಮೀಟಿಂಗ್ ಮಾಡ್ತಾ ಇರೋದು ನಮಗೆ ಗೊತ್ತಾಯಿತು. ಹಿಂದೆ ಕುಮಾರಸ್ವಾಮಿ ಅವರು ಹೇಳಿದ್ದು, ಬಸವಣ್ಣವ್ರು ಹೇಳೋಂಗೆ ಸತ್ಯ, ನೀವು 5 ಜನದಲ್ಲಿ ಯಾರು ಕೂಡ ಕೆಲಸ ಮಾಡಿ, 5 ಜನದಲ್ಲಿ ಯಾರು ಕೂಡ ಅಭ್ಯರ್ಥಿಯಾಗೋರಿ ಚಾಮುಂಡೇಶ್ವರಿ ಕ್ಷೇತ್ರಕ್ಕೆ ಅಂತ ಹೇಳಿದರು. ಈಗ ಇದ್ದಕ್ಕಿದ್ದಂಗೆ ಕೆಲವು ವಿಚಾರಗಳು, ಬೇರೆ ಬೇರೆ ವಿಚಾರ ಬರ್ತಾ ಇದೆ. ಈಗ ನಮಗೆ ಈಗ ದಿಗ್ಭ್ರಮೆ ಆಗಿಬಿಟ್ಟಿದೆ. ಈಗ ನಾವು ಅಷ್ಟಿನಿಂದ ದುಡ್ದು ಈಗ ಬೇರೆಯವ್ರಿಗೆ ಅಭ್ಯರ್ಥಿ ಮಾಡ್ತಾ ಇದ್ದಾರೆ ಅಂತ ಅಭ್ಯರ್ಥಿ ಮಾಡಿದ್ರೆ ನಮ್ಮ ಏನೂ ಡಿಸ್ಕಸ್ ಮಾಡಿಲ್ಲ ಕುಮಾರಣ್ಣ. ಅದಾರು ನಮ್ಮನ್ನ ಕುಲಂಕುಶವಾಗಿ ಕರೆದು ಈ ಥರ ನೀವು ಹಿಂದೆ ಎಲ್ಲ ನಾನು ಮಾತು ಕೊಟ್ಟಿದ್ದೆ, ನೀವೆಲ್ಲ ಈ ಥರ ಪಕ್ಷದ
ಬಗ್ಗೆ ನೀವು ಚಿಂತನೆ ಮಾಡಿ ಸಪೋರ್ಟ್ ಮಾಡಬೇಕು, ಈ ಥರ ಇಂಥವ್ರು ಅಭ್ಯರ್ಥಿ ಆಗ್ತೀವಿ ಅಂತ ಅದನ್ನು ಕೂಡ ನಮ್ಗೆ ಮಾಡಿಲ್ಲ. ಈಗ ಇದಕ್ಕಿದ್ದಂಗೆ ಜಿ ಟಿ ದೇವೇಗೌಡರೇ ಇಲ್ಲಿಗೆ ಬರ್ತಾಯಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ಅಂತಕ್ಕಂಥ ಅಷ್ಟೇ ಇಲ್ಲ. ಟಿ ವಿ ನ್ಯೂಸಲ್ಲಿ ಕುಮಾರಣ್ಣನೂ ಹೇಳಿಲ್ಲ, ಎಚ್ ಡಿ ದೇವೇಗೌಡರು ಹೇಳಿಲ್ಲ, ಯಾರೂ ಹೇಳಿಲ್ಲ. ಅದರಿಂದ ಕುಮಾರಣ್ಣವರು ಯೋಚನೆ ಮಾಡಬೇಕು. ಕೆಂಪು ನಾಯಕರಿದ್ರೆ ಬನ್ನಿ ಒಟ್ಟಿಗೆ ಮಾತಾಡೋಣ. ಸರ್ ಹೇಳಿ ಸರ್ ಇವತ್ತನ್ನು ರಾಜಕಾರಣದ ಬಗ್ಗೆ, ಯಾಕಂದರೆ ನಿಮ್ಮ ಕ್ಷೇತ್ರದಲ್ಲಿ ನೀವೆಲ್ಲ ಸಾಕಷ್ಟು ಅಸಮಾಧಾನಗೊಂಡಿದ್ದೀರಿ, ಈಗ ಜಿ ಟಿ ದೇವೇಗೌಡರನ್ನ ಪುನಃ ಪಕ್ಷಕ್ಕೆ ಸೇರಿಸ್ಕೊತಾ ಇದ್ದಾರೆ ಅಥವಾ ಪಕ್ಷದಲ್ಲೇ ಉಳಿಯುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ? ನಮ್ಮ ಚಾಮುಂಡೇಶ್ವರಿ ಶಾಸಕರು 3.5 ವರ್ಷದಿಂದ ಈಚೆಗೆ ಜನತಾದಳದ ಶಾಸಕನಾಗಿ ಕಾರ್ಯವೈಖರಿ ಮಾಡಿದಂಥ ತಮಗೆಲ್ಲ ಗೊತ್ತಿರೋಂಥ ವಿಚಾರ. ಅವರು ಪಕ್ಷಕ್ಕೆ ಅವರು ತಲೆ ಬಾಗ್ದೇ ಸ್ವಲ್ಪ ಸಪ್ರೇಟಾಗಾದಾಗ ಕುಮಾರಣ್ಣ ಅವರು ನಮ್ಮೆಲ್ಲರಿಗೂ ಕರೆದು ಸಿದ್ದೇಗೌಡರಿಗೆ, ಶಿವಮೂರ್ತಿ ಅಣ್ಣಿಗೆ, ಬಸವಣ್ಣವ್ರಿಗೆ, ಮಾದೇಗೌಡರಿಗೆ, ಇನ್ನೂ ಹಲವಾರು ಮುಖಂಡರನ್ನು ಕರೆದ್ಬಿಟ್ಟು, ಏ ಹೋಗಿ ದುಡೀರಿ, ಸಿದ್ದಣ್ಣ ನೀನು ಹೋಗಿ ಮುಂದಕ್ಕೆ, ನಾನಿದ್ದೀನಿ, ರೆಡಿಯಾಗು. 2013 ಇಚ್ಚೆಗೆ ನಾವು ಯಾರಾದ್ರೂ ಗೌಡರಾಗಲಿ, ಸಿದ್ದೇಗೌಡರಾಗಲಿ, ಶಿವಮೂರ್ತಿ ಅಣ್ಣಾಗಲಿ, ನಾವು ಯಾರೇ ನಾವೇನು ನಿಂತಿದ್ದೀವಿ, ನಾವು ಯಾವಾದ್ರೂ ಟಿಕೆಟ್ ಕೇಳೋದು ನೋಡಿದ್ರ ನೀವು ಅಥವಾ ಬಿ ಫಾರ್ಮ್ ಕೊಡಿ ಅಂತ ಕೇಳೋಕೆ ಹೋಗಿದ್ವು, ಯಾರೂ ವಿರೋಧ ಇರಲಿಲ್ಲ. ಕುಮಾರಣ್ಣವರೇ ತಾನಾಗಿ ಹೇಳಿದ ಮೇಲೆ ತಾನೇ ನಾವು ಕೆಲಸ ಪ್ರಾರಂಭ ಮಾಡಿರೋದು. ಹಾಗಾಗಿ ನಮ್ಮ ಒಂದು ಮನವರಿಕೆ ಕುಮಾರಣ್ಣವ್ರ ಹತ್ರ, ದೊಡ್ಡವ್ರ ಹತ್ರ ಬೇಡಿಕೆ ಏನಂದರೆ, ನಾವು ದುಡ್ದಂಥ 5 ಜನ ನಾವೇನಿದ್ದೀವಿ ಚಾಮುಂಡೇಶ್ವರಿನಲ್ಲಿ, ಅವರಲ್ಲಿ ಯಾರಿಗಾದರೂ ಒಬ್ಬರಿಗೆ ಬಿ ಫಾರ್ಮ್ ಕೊಟ್ಟರೆ ನಾವು ದುಡಿಯೋಕ್ಕೆ ನಾವು ತಯಾರಾಗಿದ್ದೀವಿ ಅಂತೇಳಿ ಈ ಮೂಲಕ ತಮ್ಮ ತಿಳಿಸ್ತಾ ಇದ್ದೀವಿ. ಇದಿಷ್ಟು ಏನು ಚಾಮುಂಡೇಶ್ವರಿ ಕ್ಷೇತ್ರದ ಜೆ ಡಿ ಎಸ್ನ ಮುಖಂಡರ ಮಾತಾಗಿರ್ತಕ್ಕಂಥದ್ದು. ಏನು ಈ ಒಂದು ಕ್ಷೇತ್ರದಲ್ಲಿ ಕಳೆದ 3 ವರ್ಷದಿಂದ ಆದಂತಹ ಬೆಳವಣಿಗೆಯನ್ನು ಕುಮಾರಸ್ವಾಮಿಯವ್ರಿಗೆ ನಾವು ಹೇಳ್ತಾನೆ ಇದ್ವಿ. ಆದರೆ ಈ ಒಂದು ವಿಚಾರದಲ್ಲಿ ಕುಮಾರಸ್ವಾಮಿಯವರು ಸಾಕಷ್ಟು ಒಂದು ನಿಲುವನ್ನು ಏನು ಇಟ್ಕೊಂಡಿದ್ರು, ಆದರೆ ಇವತ್ತು ಈ ಒಂದು ನಿರ್ಧಾರ ಮಾಡ್ತಕ್ಕಂಥದ್ದು ಇರುವಂತಹ ನಿಷ್ಠಾವಂತ ಜೆ ಡಿ ಎಸ್ ಕಾರ್ಯಕರ್ತರಿಗೆ ಸಾಕಷ್ಟು ಅಸಮಾಧಾನ ಆಗಿದೆ. ಹೀಗಾಗಿ ನಾವು ಜನರೊಟ್ಟಿಗೆ ಹೋಗ್ತೇವೆ, ಜನರು ಯಾವ ತೀರ್ಮಾನವನ್ನು ಮಾಡ್ತಾರೆ ಅದಕ್ಕೆ ಬದ್ಧರಾಗಿರ್ತೇವೆ, ಮತ್ತು ಏನು ನಮ್ಮ ನಿರ್ಧಾರದಿಂದ ಯಾವುದೇ ಕಾರಣಕ್ಕೂ ನಾವು ಹಿಂಪಡೆಯೋದಿಲ್ಲ ಅಂತಕ್ಕಂಥದ್ದು ಜೆ ಡಿ ಎಸ್ ಮುಖಂಡರ ಮಾತಾಗಿರ್ತಕ್ಕಂಥದ್ದು. ಕ್ಯಾಮ್ರಾಮನ್ ಸತೀಶ್ ಜೊತೆ ಯಶಸ್ ಮಾವತ್ತು, ನ್ಯೂಸ್ ಕನ್ನಡ, ಮೈಸೂರು.